नमस्कार, नानु पृथ्वीराज हारनहल्ली। जनर संभ्रम के मत्ते कोरोना करीचाये बीरता अन्नुवंत प्रश्न इदे। क्रिसमस न्यू इयर सरकार के इदे चिंते इरोदु। मिनिस्टर्स जोते सीएम सभेयन्न करेदिद्दारे, आचरणेगळिगे होस गैड्लैन्स बरुत्ता अन्नुवंत प्रश्न इदे। याकंद्रे नावु जागृतरागबेकागिदे। सरकार अंद्रे राज्य सरकार केंद्र सरकार एनेनेल्ल क्रमगळन्न कैगोळ्ळबेकु आरंभदल्लि कैगोळ्ता इद्दारे। इदु चीनाद भीति भारतदल्लि इदे। याकंद्रे कोविड ना तवरूर आगिरुवंत चीनादल्लि हेच्चिन प्रमाणदल्लि साकष्टु केसुगळु वर्ल्ड रेकॉर्ड अल्ल आगता इदे। 3.7 कोटि जनरिगे ओंदे दिन कोरोना बंदिरुवंत हिन्नेलेयल्लि बेरे बेरे देशगळु ईगलिंदले एच्चेत्तुकोळ्ळबेकागिदे। क्रिसमस न्यू इयर बेरे इदे। सो हीगागि अदक्कू कूड करिनेरळु सिलिकॉन सिटिगे बरुत्त प्रत्येक गैड्लैन्स अन्नुवंत प्रश्नेगे इवत्तु उत्तर सिगुत्ते। ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕೆ ಸಿಎಂ ಮೀಟಿಂಗ್ ಅನ್ನು ಕರೆದಿದ್ದಾರೆ। ಇವತ್ತು ವಿದೇಶಗಳಲ್ಲಿ ಕೊರೋನಾ ಹೆಚ್ಚಳದಿಂದ ಆತಂಕ ಮನೆ ಮಾಡಿದೆ। ಕರ್ನಾಟಕದಲ್ಲಿ ಸೋಂಕು ಹೆಚ್ಚಾಗದಂತೆ ಕ್ರಮವನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು। ಬೆಳಗ್ಗೆ 11 ಕ್ಕೆ ವಿಧಾನಸೌಧದಲ್ಲಿ ಕೊರೋನಾ ಮೀಟಿಂಗ್ ಇರುತ್ತೆ। ಸಿಎಂ ನೇತೃತ್ವದ ಸಭೆಯಲ್ಲಿ ಅಶೋಕ್ ಸುಧಾಕರ್ ಅಧಿಕಾರಿಗಳು ಭಾಗಿಯಾಗುತ್ತಾರೆ। ಏಕೆಂದರೆ ನಾಳೆ ಬೇರೆ ಕ್ರಿಸ್ಮಸ್ ಇದೆ, ಅದಾದ ಮೇಲೆ ಹೊಸ ವರ್ಷ ಬೇರೆ ಇರುವಂತದ್ದು ಮುಂದಿನ ವಾರ। सो हीगागि सपरेट रूल्स जारी माडबेका? पब्बु क्लब्बु बार अंड रेस्टोरेंट इल्लेनादरू सपरेट आदंत रूल्स जारी माडबेका अन्नुवंत निट्टिनल्लि चर्चेयन्न माडुवंत साध्यते इदे। केलवोंदु महत्वद निर्धारवन्न कूड कैगोळ्तारे अंत हेळलाग्तिदे। काद नोडबेकु ईगिरुवंत गैड्लैन्स साक अथवा बेरे एनादरू अपडेट माडबेका अंत। कोरोना आतंक बेन्नल्ले गुड न्यूज़ ओंदु सिक्किदे। बूस्टर डोस जोते होसा लसिके बग्गे चर्चे नडीता इदे। मूगिन मूलक हाकुवंत कोरोना लसिके बग्गे चर्चे नडीता इरुवंतद्दु अदक्के अनुमतियन्न कोड्लागिदे। सो हीगागि कोविड लसिके हाकिसिकोंड्रे ज्वर मैकै नोवु बंदित्तु। फस्ट डोस अन्न हाकिसिकोंडंतवरु एल्लरिगू कूड अनुभव आगिद्दे अदेने मैकै नोवु ज्वर एदेळक आग्ता इरलिल्ल ओंदु एरडु दिन। सो आद्रे ईगा होसदागि बंदिदियल्ल नेसल लसिकेयिंद यावुदे तोंदरे इल्लवंते यार बेकादरू तावे ई लसिकेयन्न हाकिसिकोळ्ळबहुदु अन्नुवंतद्र बग्गे माहिति लभ्यवागिदे। गालडि केंद्र सरकार अनुमतियन्न कोट्टिरुवंतद्दु ई लसिके विचारक्के संबंधपट्टंते। ई गालडि कोविड लसिके हाकिसिकोंडंत संदर्भदल्लि एनेनेल्ल एफेक्ट आग्ता इत्तल्ल हिंदे कोविशील्ड कोवैक्सिन हाकिसिकोंडंत संदर्भदल्लि, आदरे ई ओंदु वैक्सिन अन्नु हाकिसिकोंड्रे यावदे रीतियादंत एफेक्ट आगोदिल्लवंते। ओंदु नेसल वैक्सिन मेन अड्वांटेज एनंद्रे नावु यावदे वैरस् बैक्टीरिया फंगस् आग्लि याव इन्फेक्षन् आद्रू आग्लि फस्ट् मूगिंद होगोदु अदाद्मेले लंग्स् गे एफेक्ट आगुत्ते। सो नमगे नम्म बाडिदल्लि इल्लिनो ओंदु इम्युनिटी इरुत्ते। सो ನೀವು ನೇಸಲ್ ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ಈ ಇಮ್ಯುನಿಟಿನೂ ಆಕ್ಟಿವೇಟ್ ಆಗಿ ವೈರಸ್ನ ಇಲ್ಲೇ ವೈರಸ್ನ ಸ್ಟಾಪ್ ಮಾಡ್ಕೊಂಡು ಇಲ್ಲೇ ಇನ್ಫೆಕ್ಷನ್ನ ಪ್ರಿವೆಂಟ್ ಮಾಡುತ್ತೆ ಒಂದು। ಎರಡನೇದು ಈ ನೀಡಲ್ ವ್ಯಾಕ್ಸಿನ್ಸ್ದು ನೋ ಇರೋದು ಫೀವರ್ ಇರೋದು ಸ್ವಲ್ಪ ಅವರಿಗೆ ಈ ಫೀವರ್ ಬರೋದು ಮತ್ತು ತಲೆ ಸುತ್ತು ಬರೋದು ಇದೆಲ್ಲನೂ ಅವಾಯ್ಡ್ ಮಾಡ್ಬೋದು। ಮೂರನೇದು ಈಸಿ ಟು ಯೂಸ್, ಈಗ ನೀಡಲ್ ವ್ಯಾಕ್ಸಿನ್ಸ್ ಅಂದರೆ ಡಾಕ್ಟರ್ ಕೊಡಬೇಕು ಇಲ್ಲ ನರ್ಸ್ ಕೊಡಬೇಕು ಇಲ್ಲ ಹಾಸ್ಪಿಟಲ್ಗೆ ಬರಬೇಕು। ಫ್ಯೂಚರಲ್ಲಿ ಈ ಪ್ಯಾಂಡೆಮಿಕ್ ಇರೋವರೆಗೂ ಈಸಿ ಟು ಯೂಸ್ ಅಂದರೆ ನೀವು ಮನೆಯಲ್ಲೇ ತಗೋಬೋದು ಆ ಥರನೂ ಬರುತ್ತೆ ಇನ್ 6 ಮಂತ್ಸ್ 1 ಇಯರ್ ಅಲ್ಲಿ। ಸೋ ಇವು ಮೇನ್ 3 ಮೇನ್ ಅಡ್ವಾಂಟೇಜಸ್। ಸೋ 2 ಟೈಪ್ಸ್ ಇದೆ, ಒಂದು ಪೌಡರ್ ಟೈಪ್ ಒಂದು ಲಿಕ್ವಿಡ್ ಟೈಪ್। ಲಿಕ್ವಿಡ್ ಟೈಪ್ ಅಲ್ಲಿ ಡ್ರಾಪ್ಸ್ ಟೈಪ್ ಇದೆ ಪ್ಲಸ್ ಸ್ಪ್ರೇ ಟೈಪು ಇದೆ। ಸೋ ನಮ್ಮ ವ್ಯಾಕ್ಸಿನ್ ಈಗ ಭಾರತ್ ಬಯೋಟೆಕ್ ಅವರು ಡ್ರಾಪ್ಸ್ ಅಂತ ಹೇಳಿದ್ದಾರೆ। 2 ಡ್ರಾಪ್ಸ್, ಫಸ್ಟ್ 2 ಡ್ರಾಪ್ಸ್ ತಗೋಬೇಕು, 4 ವೀಕ್ಸ್ ಗ್ಯಾಪ್, ಮತ್ತೆ ಫಾಲೋಡ್ ಬೈ ಅನದರ್ 2 ಡ್ರಾಪ್ಸ್। ಸೊ ಲೋಕಲ್ ಆಕ್ಟಿಂಗ್ ಅಲ್ಲಿ ನಾರ್ಮಲಿ ಫೀವರ್ ಮತ್ತೆ ಪೇನ್ ಏನು ಇರಲ್ಲ, ಸ್ವಲ್ಪ ಅವರಿಗೆ ಮೇಬಿ ಸ್ವಲ್ಪ ನೆಗಡಿ ಸೀನ್ ಬರಬಹುದು, ಬಟ್ ಅದರ್ವೈಸ್ ಸಿಸ್ಟಮಿಕ್ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತೀವಿ ಈ ನೀಡಲ್ ವ್ಯಾಕ್ಸಿನ್ ಗೆ ಫೀವರ್ ಪೇನ್ ಅದೆಲ್ಲ ಇರಬಹುದು, ಇದಕ್ಕೆ ನಾರ್ಮಲಿ ಆ ತರ ಏನು ಕಾಣಲ್ಲ। ಇದೆಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ। ಆಶಿಕ್, ಮೊದಲೇದಾಗಿ ಇವತ್ತು 11 ಗಂಟೆಗೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆ ಇತ್ತಲ್ಲ, ನಡೆಯುತ್ತಾ ಅದು, ಏನು ನಿರ್ಧಾರಗಳನ್ನು ಕೈಗೊಳ್ಳುವಂತ ಸಾಧ್ಯತೆ ಇದೆ, ಏನು ಅಪ್ಡೇಟ್ ಸಿಗ್ತಾ ಇದೆ ಆ ಸಭೆ ಬಗ್ಗೆ?
ಪೃಥ್ವಿ, ಇವತ್ತು ನಿಗದಿಯಾಗಿದ್ದಂತಹ ಕೋವಿಡ್ ಸಭೆ ಏನಿದೆ ಅದು ಸೋಮವಾರಕ್ಕೆ ಪೋಸ್ಟ್ ಪೋನ್ ಆಗಿದೆ ಅನ್ನುವಂತ ಒಂದು ಮಾಹಿತಿ ಇದೆ, ಆದ್ರೆ ಇನ್ನೂ ಕೂಡ ಅಧಿಕೃತವಾಗಿ ಆ ಮುಖ್ಯಮಂತ್ರಿಗಳ ಕಚೇರಿಯಿಂದ ಯಾವುದೇ ಮಾಹಿತಿ ಬಂದಿಲ್ಲ. ಆದ್ರೆ ಮೂಲಗಳಿಂದ ಸಭೆಯನ್ನ ಸೋಮವಾರ ಮಾಡ್ತಾರೆ, ಇವತ್ತು ಕೆಲವೊಂದಿಷ್ಟು ವೈಯಕ್ತಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಸಭೆ ಪೋಸ್ಟ್ ಪೋನ್ ಆಗುತ್ತೆ ಅನ್ನುವಂತ ಒಂದು ಮಾಹಿತಿ ಇದೆ. ಆದ್ರೆ ಇವತ್ತು ಸಂಜೆ ಆರೋಗ್ಯ ಇಲಾಖೆಯಿಂದ ಕ್ರಿಸ್ಮಸ್ ಹಾಗೇನೆ ಹೊಸ ವರ್ಷ ಆಚರಣೆಗೆ ಒಂದು ಮತ್ತೊಂದು ವಿಶೇಷವಾಗಿರುವಂತಹ ಬೆಂಗಳೂರಿಗೆ ಸಂಬಂಧಪಟ್ಟಿರುವ ಹಾಗೆ ಗೈಡ್ ಲೈನ್ಸ್ ಹೊರಬೀಳುವಂತ ಸಾಧ್ಯತೆ ಇದೆ. ಈಗಾಗಲೇ ನಿನ್ನೆ ಆರೋಗ್ಯ ಸಚಿವರಾಗಿರುವಂತಹ ಕೆ ಸುಧಾಕರ್ ಅವರು ಕೇಂದ್ರ ಆರೋಗ್ಯ ಸಚಿವರಾಗಿರುವಂತಹ ಮನ್ಸುಖ್ ಮಾಂಡವೀಯ ಜೊತೆಗೆ ಒಂದು ಸಭೆಯನ್ನ ಮಾಡಿದ್ದಾರೆ. ಈ ಸಭೆಯಲ್ಲಿ ಕೇಂದ್ರದಿಂದ ರಾಜ್ಯಕ್ಕೆ ಒಂದಿಷ್ಟು ಇನ್ಪುಟ್ಗಳು ಬಂದಿದೆ, ಇದೆಲ್ಲವನ್ನು ಕೂಡ ಒಳಗೊಂಡಿರುವಂತೆ ಇವತ್ತು ವಿಶೇಷವಾಗಿರುವಂತಹ ಒಂದು ಆ ಮಾರ್ಗಸೂಚಿ ಜಾರಿ ಆಗುವಂತ ಸಾಧ್ಯತೆಗಳಿದೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ಸಭೆ ಕೂಡ ಬಹಳ ಮಹತ್ವವನ್ನು ಪಡೆದಿತ್ತು. ಆದರೆ ಈಗ ಸಿಎಂ ಬೊಮ್ಮಾಯಿ ಅವರಿಗೆ ಕೆಲವೊಂದಿಷ್ಟು ಕಾರ್ಯಕ್ರಮಗಳು ಈಗಾಗಲೇ ಹೋಗಬೇಕಾಗಿರೋದ್ರಿಂದ ಅದು ಸೋಮವಾರ ನಡೆಸುವಂತಹ ಸಾಧ್ಯತೆಗಳಿಗೆ ಕೂಡ ಏನು ಇರುವಂತದ್ದು ಪೃಥ್ವಿ. ಓಕೆ ಆಶಿಕ್, ಇನ್ನೊಂದ್ ಕಡೆ ಈಗ ನೇಸಲ್ ವ್ಯಾಕ್ಸಿನ್ ಬಂದಿದೆಯಲ್ಲ, ಅದರ ಉಪಯೋಗ ಏನು, ಯಾವ ರೀತಿಯಾಗಿ ಅದನ್ನ ಹಾಕಲಾಗುತ್ತೆ, ಯಾರೆಲ್ಲ ಹಾಕಿಸ್ಕೊಳ್ಬಹುದು ಈ ವ್ಯಾಕ್ಸಿನ್ ಅನ್ನ? ಪೃಥ್ವಿ, ಏನು ಆ ಏನು ಭಾರತ್ ಬಯೋಟೆಕ್ ಅನ್ನುವಂತ ಒಂದು ಕಂಪನಿ ಈಗ ಈ ನೇಸಲ್ ವ್ಯಾಕ್ಸಿನ್ ಅಂದ್ರೆ ಮೂಗಿನ ಮೂಲಕ ತೆಗೆದುಕೊಳ್ಳುವಂತಹ ಒಂದು ಲಸಿಕೆಯನ್ನು ಆವಿಷ್ಕಾರ ಮಾಡಿರುವಂತದ್ದು. ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಏನು ಅನುಮತಿಯನ್ನು ಕೊಟ್ಟು ಹಾಕಿಸ್ಕೋಬಹುದು ಅನ್ನುವಂತ ಆ ನಿಟ್ಟಿನಲ್ಲಿ ಒಂದು ಪರವಾನಗಿಯನ್ನು ಕೂಡ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಈ ಹೊಸ ರೂಪಾಂತರಿ ಪತ್ತೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ ಕೋವ್ಯಾಕ್ಸಿನ್ ಆಗ್ಲಿ ಕೋವಿಶೀಲ್ಡ್ ಆಗ್ಲಿ ಹಾಕಿಸ್ಕೊಂಡ್ರೆ ಒಂದು ಎರಡು ಮೂರು ದಿನಗಳ ಕಾಲ ಒಂದು ಆ ಸುಸ್ತಾಗುವಂತದ್ದು, ಜ್ವರ ಬರುವಂತದ್ದು, ಮೈಕೈ ನೋವು ಆಗುವಂತದ್ದು, ಈ ರೀತಿಯಾಗಿರುವಂತಹ ಒಂದು ಎಫೆಕ್ಟ್ಗಳು ಆ ಇಂಪ್ಯಾಕ್ಟ್ಗಳು ಕಾಣ್ತಾ ಹೋಗಿತ್ತು. ಆದ್ರೆ ಈ ನೇಸಲ್ ವ್ಯಾಕ್ಸಿನ್ ಅನ್ನುವಂತ ಈ ಲಸಿಕೆ ಏನಿದೆ, ಈ ಲಸಿಕೆಯಿಂದ ಈ ರೀತಿಯಾಗಿರುವಂತಹ ಯಾವುದೇ ಅಡ್ಡ ಪರಿಣಾಮಗಳು ಇರೋದಿಲ್ಲ. ಮತ್ತೆ ಮುಖ್ಯವಾಗಿ ಈ ತಜ್ಞರು ಹೇಳ್ತಾ ಇರುವಂತದ್ದು ಏನು ಅಂತಂದ್ರೆ, ಆ ಕೋವ್ಯಾಕ್ಸಿನ್ ಆಗಿರ್ಬೋದು, ಕೋವಿಶೀಲ್ಡ್ ಆಗಿರ್ಬೋದು, ಇವೆರಡೂ ಕೂಡ ಇಂಜೆಕ್ಷನ್. ಆದ್ರೆ ಈ ನೇಸಲ್ ವ್ಯಾಕ್ಸಿನ್ ಅನ್ನುವಂಥದ್ದು ಮೂಗಿನ ಮೂಲಕ ತೆಗೆದುಕೊಳ್ಳುವಂತಹ ವ್ಯಾಕ್ಸಿನ್. ಹೀಗಾಗಿ ಅಂದ್ರೆ ಕೊರೋನಾ ಎಲ್ಲಿಂದ ಅಟ್ಯಾಕ್ ಆಗುತ್ತೆ, ಅದು ಉಸಿರಾಟದ ಏನು ಉಸಿರಾಡೋ ಮೂಲಕ ಅಥವಾ ಬೇರೆ ಯಾರಾದ್ರೂ ತಿಂದಿರೋದನ್ನ ತಿಂದ್ರೆ ಬಾಯಿಂದ ಬರುವಂತದ್ದು. ಹೀಗಾಗಿ ಗಂಟಲು ಮತ್ತೆ ಮೂಗಿಂದ ಈ ಶ್ವಾಸಕೋಶಕ್ಕೆ ಕನೆಕ್ಟ್ ಆಗುವಂತಹ ಮೇನ್ ಆರ್ಗನ್ಸ್ ಏನಿದೆ ಇದ್ರ ಮೂಲಕ ಆಗೋದ್ರಿಂದ ಲಸಿಕೆ ನೇರವಾಗಿ ಹಲ್ಲಿಗೆ ಹಾಕಲಾಗುತ್ತಲ್ವಾ, ಹೀಗಾಗಿ ಅಲ್ಲಿಗೆ ಲಸಿಕೆ ಹಾಕೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಆರಂಭದಲ್ಲಿ ಈಗ ಖಾಸಗಿ ಆಸ್ಪತ್ರೆಗಳಲ್ಲಿ ಕೊಡುವಂತ ಕೆಲಸ ಆಗ್ತದೆ. ಕೋವಿಶೀಲ್ಡ್ ಕೋವ್ಯಾಕ್ಸಿನ್ ಯಾರು ತಗೊಂಡಿದ್ದಾರೆ